ಶ್ರೀ ಗುರುಗಳಾಧಿಪತಯೇ ನಮಗ ನಮಗ ದೇವರು ದೇವ ಕೃಪಾಕರಣ ಪವನ ಚರಿತ ಪುಣ್ಯೋ ದಯನ ದೇವ ಚರಿತ ಪುಣ್ಯೋ ಭಾವನ ವಿಷಯಕ್ಕೆ ಸಿಂಗದ ಭಾವನ ವಿಷಯಕ್ಕೆ ಸಿಂಗದ ಗೋವಿಂದ ಗಿರಿಯ ಭರತನ ಭಾವನ ಗೋವಿಂದ ಗಿರಿಯ ಶ್ರೀ ದುರ್ಗಾ ವಿಜಯ ಫಲಗೊಂಡು ಭಕ್ತಿಯೋ ಭಕ್ತಿಯೊಳಂಬಿಗ ಸುತ ವಿಘ್ನರಾಜನ ಬಿರಿದು ಸಂತುತಿಸಿ ಅಂಬುಲಿಯ ಪಾದಾಂಬುಜಗೆ ಬಡಬಡದವರ್ನಿ ಬೆನಿ ಕಥಾಪ್ರದವ
ಸರ್ವಧರ್ಮವು ಮೆಚ್ಚುವುದರಿ ಪುರಾಣ. ನಿತ್ಯ ವಿಧಿವಿಧಾನ ಪೂರೈಸಾದು ಒಡ್ಡೋಲಗ ಚಾವಡಿನ ಪ್ರವೇಶ ಮಾಡ್ಕೊಂಡಾಗ ಮಾತೆಲ್ಲ ಪುಗರಂಗುಂಡರು ಅರಸು ಚಾವುಂಡರ ವಿಜಯೋಡ್ ಪಂಪಿ ಜಯ ಘೋಷ ವಿದ್ಯಾವಂತರು ಗುಣವಂತರು ಸೇರಿ ಗುಣಗ ಅರಸು ಭಾರಿ ಸಂತೋಷ ವರ್ತಮಾನ ಕಾಲಡು ಶ್ರವಣ ಬೆಳಗೋಲ ಮುಷ್ಪದ ಅರಸುವಾದು ಎಟ್ಟೆ ರೀತಿದೆ ಎಟ್ಟೆ ಆರೋಗ್ಯವಂತನೇ ಅವರ ಎನ್ನಾವುದ ಮಾತಾ ಮಕ್ಕಳು ಅರಸು ದೇವೆಲ್ಲ ಕೆಟ್ಟಿ ನರಮಾನ್ಯ ಬಂದು 10 ಬಾಯಿ ಪುಗರಂಗು ಈ ಬಗೆಟ್ಟೆ ಸಮಾಧಾನ ಇಷ್ಟಲ್ಲ ಆಸೆ ಪೂರೈಸರ ಕೊಡಾದ್ರೆ ಮದಿಗೋ ಸುಗ ಪಾಗುತ್ತಲಿಯ ಮೂರ್ತಿಯನ್ನು ನಮ್ಮ ಈ ಶ್ರವಣ ಬೆಳಗೊಳ್ಳೆ ಒಂಜಿ ಮೂರ್ತಿಲಿ ಕೆತ್ತಾದು ಐಕಾಪಿನ ಪೂಜೆ ಮಲ್ತದು ಇನ್ನ ಅಪ್ಪನ ಆಶ್ರಯದಲ್ಲಿ ಪಾವಡ ಪಟ್ಟಿಯಲ್ಲಿ ಐಕಾಪಿನ ಜಾಗೆಲ್ಲ ನಾಗೆ ವೇ ಇರಾಪುರ ಜಾಗೆ ಮಾತ್ರ ಇಟ್ಟಿನ ಯಾರದಿ ಹಾಗಡೆ ನಮ್ಮ ನೆನೆದಿನ ಬಾಹುಬಲಿತ ಮೂರ್ತಿ ತಲೆನೇ ಕುಳಿತೊಂಡು ಓಡಾದು ಮೂರ್ತಿ ಕೆತ್ತೇನೆ ಏರ್ ಶಿಲ್ಪಿ ಹಾಕೊಂಡು ಚಾವಡಿದ ದ್ವೇಷದ ಕೇಳಿದೆ ಅರೆ ಕೆಲ್ಲತ್ತಿ ಮಾತನಾಡಿದ ಶಂಭು ಕಲ್ಪುಡೆ ಈ ಬೇಲಿಗೆ ಬೇಲ್ ಪಟ್ಟಿದೆ ಕೆತ್ತನೆದ ಬೇಲೆ ನನ್ನ ಕೆಲವೇ ಸಮಯ ಮೂರ್ತಿನ ಪ್ರತಿಷ್ಠಾಪನೆ ಮಾಡುವುದು ಮಹಾಮಸ್ತಕಾಭಿಷೇಕಲ ಆವುದು ಅವೇತೋ ತುಂಡರಿಸಲೇ ನೀ ಖರ್ಚಗಳು ಹಾಗೆ ಆಲೋಚನೆ ಸಿಗ್ಬೇಕು
ತೋರುವ ಪಿತ್ತರಿಯ ಯಾರನ್ನು ಬೀಳಿರಿ ದಯದಿರಿ ನೀವು ತೋರುವ ಪಿತ್ತರೆ ಯಾರನ್ನು ಬೀಳಿರಿ ದಯದಿರಿ ರಥರಾಗಿದ್ದರಿಯ ಮಿತ್ರರು ನೀವು. ಮಿತ್ರರು ನಾವು ಆಡ ಬಂದಿರು ಜೊತೆಯಾಗಿ
ಹಂಕಾರ ನಿನ್ನಟು ಕಥೆಯನ್ನು ನೀರು ಮುಕ್ತಾಯನ
ಏನನಾಡಿದರು ಎಂಬನು ಉದರವ ಸೇರಿದ ತೆರದಿ ಪಿತನು ಯಾರೆಂದು ಅರಿಯದಾಗಿದೆ ಪಿತನು ಯಾರೆಂದರಿಯದಾಗಿದೆ ನಾನು ಜನಕನಿಲ್ಲದ ಸುತನಾನಂದನ ಜನಕನಿಲ್ಲದ ಸುತನು ತಾನೆನುದ ಜನ್ಮನಾಥನಿಲ್ಲದ ಬರುವೆಯೋ ನರಕವಾಗಿರುವುದು ಸತ್ಯ ನರಕವಾಗಿರುವುದು ಸತ್ಯ ವಿಚಾರಿವೆನು ಜನನಿಯಲಿ ವಿಚಾರಿವೆನು ಜನನಿಯಲಿ ಎನ್ನುತ್ತಾ ಆಗೇನಾಡಿದರು ಎಂಬವರು ಉದರವ ಸೀಡಿದ ತೆರಲಿ ಪಿತನು ಯಾರೆಂದು ಅರಿಯದಾಗಿ ನಾನು ವಿಚಾರಿವೆನು ಜನನಿಯಲಿ ಎನ್ನುತ್ತಾ ಜಗದಲ್ಲಿ ಇಹುದೆಲ್ಲರಿಗೋ ಜನಗಣಮನೆ ಕೇಳೋ ಜನಗಿಲ್ಲದಿರಲು ನಿನಗಿಲ್ಲ ಪತ್ಯ ಜಗದಲ್ಲಿ ಅಮ್ಮಗೆ ಎನಗಿಲ್ಲ ಬಿಡಲು ನಿನಗಿಲ್ಲ ನದಿಯೋ ಜನೆಯುತ್ತ ಎಂದನು ಪಿತಹೀನ ದುಃಖ
ವಿಧಹೀನನು ತನುಜನು ಅಪ್ಪಗೆ ಜನಗಳೆಲ್ಲವರನ್ನು ಅರುಣಿ ಬೀಗದಿ ಜನಗಳೆಲ್ಲವರನ್ನು ಅರುಣಿ ಬೀಗದಿ ನಿನ್ನ ಪಿತನು ಶತ್ರುಗಳ ನಾಗಿಗನು ಲಾಭದುರಿಯಾಗಿಗ ಸಭಜನೆ ಶ್ರವಣ ಬೆಳಗಳಿಗೆ ಓಡಿಗನು ಕ್ಷೇಮದಿಂದಲೇ ಬರುವರಲ್ಲಿ ಪಿತನ ಹಕ್ಕು ನೀನೆಲ್ಲರಿಗೂ ಸತ್ಯವನ್ನು ಮಗನೇ ಅರುಹು ನೀ ಸತ್ಯವನೆಲ್ಲವನು ಮಗನೇ ಅರುಹು ಮಗನೇ ಬೇರೆ ಉಂಟು ಇದೇ ಬರೀ ಒಂದು ಓಲೆ ಕಟ್ಟಿದ್ದೇವೆ ಆ ಓಲೆಗೆ ಮಾನಾಟಿಗೆ ಬೇಳೆಗೆ ಹಂಚಿ ಹೋಗ್ತೇವೆ ಆ ಬೇಳೆ ಆಯೋಟಿಗೆ ಇಂಚಿ ಬರ್ಪೆ ಎಂದು ಬಂತೇವೆ ಇಲ್ಲೇನೆ ಜವಾಬ್ದಾರಿ ಎಲ್ಲರೂ ಕೊಡ್ತೀರಿ ಮಾರೆ ಈ ವಿಚಾರನು ಆದ್ಯತರ ಬಾಳೆ ಅನಾಥರಾಗ್ತದೆ ಬಾಳೆ ಕೇಳುತ್ತ ಕುಟ ದೋಷ
ಕಲುಕು ಮಾತಿಗೆ ನಿನ್ನ ತೋಚದೆಯ ಬಿಡದ ಬುಡದ ಬರುವೆ ಕಲಿಯಲು ಮಾತಿ ನಿನ್ನ ಕನವಿಯಾಗಿದ ಮಾತು ಕೇಳುತ್ತ ವಿರಲು ಕುಗಂತೋ ಮಾತಾಡುತ್ತ ಅಂದೆ ಬಾಲೆ ಈ ಬಂದರೆ ತುಂಬೆ ಬಂತುಂಡ ಅಕ್ಲೆ ಉತ್ತರ ಅಪ್ಪೆ ಕೊಡ್ತವೆ ಅಣ್ಣ ನನ್ನ ಅಕ್ಲೆ ಉತ್ತರ ಜಾಲ ಇರಿಚಿ ಅಮ್ಮ ಈ ವೀರವಾಲ್ಕನ ಒಂಜಿ ಆಸೆ ನಡಮಾದ ಕೊಡ್ತಾರೆ ಆತ ಬಾಲೆ ದಾಲ ಅತ್ತಮ್ಮ ಇಚ್ಚರ ಶಾಣ ಬೆಳಗೊಳಗೆ ಹೋತೆ ಅಪ್ಪಾಜಿ ನಾಡೋದು ಕೊಡ್ತವೆ ಬಾಲೆ ಬಿಡುಗಡೆಯಿಂದ ಪೋಪುದು ನಿನ್ನ ಪಿತನ ಆನಂದರಿವೆಯ ಹುಡುಗುಡಿ ಮಗನಿಯ ತೋಜವಿ ಬೇಗದಿಂದಲೇ ಬಂದು ಬಿದ್ದನು ನಿನ್ನ ಅಪ್ಪಿ ಬಿಡಿಯುತ್ತ ನಿನ್ನ ಅಪ್ಪಿ ಬಿಡಿಯುತ್ತ ಬೇಡ ಮಗನೇ ಇಂದು ಆದ ಬರುತ್ತಲ್ಲ ಮಗ ಬೇರೆ ಮಾತಾಡುವ ಅದು ಎಂತ ಉಳ್ಳಂತ ಗೊತ್ತಿದ್ದಿ ಓಡು ಉಳ್ಳಂತ ಗೊತ್ತಿದ್ದಿ ಈ ಯಾರ ಕೂತಲ್ಲ ಇದ್ಯಾ ಟೆನ್ಷನ್ ಮಾಡುವ ಮಗ ಓಡ್ತಿ ಬಾಲೆ ತೊಡೆಯ ಬಿಡಲೆ ಮತ್ತು ಜನನಿ ಎಂದುಳು ತಡೆಯ ಬೀಡ ಪಿತನ ರಕ್ತವು ಎಂದೂ ಇರುವುದೋ ಜನನೀಯ ಅನುಜಯಾಗಿಗ ಕಾಲವನ ಸ್ಮರಿಸಿ ಎರುಗಲಿ ಅನುಜಯಾಗಿಗ ಕಾಲವನ ಸತ್ತದಿನ ಮುರುಗನು ಕಾತಲ ಕೊಡುವುದುವೇ
ಅಪ್ಪವರು ಅಪ್ಪಾಜಿ ನಾಡುವಂತ ಬರ್ಬೇಕು ವಿಶ್ವಾಸ ಇಟ್ಕೊಂಡು ಅಪ್ಪಾಜಿ ನೆತ್ತರತೆ ಇಟ್ಕೊಂಡೆ ನಮ್ಮನ ಕಾಣಮ್ಮ ನಮ್ಮನ ಕೈ ಏಪನ ಬಿಡಯ್ಯನ ನಿಕ್ಕೆ ಗಡಿ ಸಿದ್ದಿ ಕುಳೆ ನೆನ್ಕೊಂಡು ಬರ್ಬೇ ಏನ್ ಮಕ್ಕಳ ಎಂತ ಮಾತ್ರಕ್ಕೆ ಮುಂದಿಜ್ಜ ಆವಡೆ ನಮ್ಮ ನಮ್ಮಿನ ಅಪ್ಪ ನಮ್ಮ ಕೈ ಬಿಡೇರು ಎನ್ನ ಆಶೀರ್ವಾದ